ಇಲ್ಲಿ ನೋಡ್ತಾ ಇರೋದು ನೀವು ಮುಗದ ಹಳ್ಳಿ ಬರುತ್ತೆ, ಧಾರವಾಡ ಪಕ್ಕ ಮುಗದ ಹಳ್ಳಿಯಲ್ಲಿ ಬಿತ್ತಿದಂಥ ಭತ್ತದ ಗದ್ದೆ ನೋಡಿ. ಇದು ಒಳ್ಳೆ ನಾಟಿಗೆ ಬಂದಿತ್ತು. ಇಲ್ಲಿ ನೀವು ದಂಡಿ ನೋಡ್ಬೋದು. ಸ್ವಲ್ಪ ಇಷ್ಟೊಂದು ಚೆನ್ನಾಗಿ 100ಕ್ಕೆ 100 ಸಸಿಗಳ ಸಂಖ್ಯೆ ಹೊಲ ತುಂಬ ಇತ್ತು. ನಾನು ಒಂದು ವಾರ ಹಿಂದಡೆ ನೋಡಿದ್ದೆ, ಈ 4 ದಿನ ಹಿಂದ್ಗಡೆ ಮಳೆ ಆಗಿತ್ತು ಮುಂಚೆ. ಆವಾಗ ನಾನು ಫೋಟೋ ತೆಗಿಲಿಲ್ಲ, ಹಾಗೇ ಪಾಸ್ ಆಗ್ತಾಯಿದ್ದೆ, ಬಟ್ ಸ್ಟಾಪ್ ಮಾಡಿ ತೆಗಿಲಿಲ್ಲ. ನೋಡಿ, ಈ 4 ದಿವಸದ ನೀರು ಬಂದು ನಿಂತುಬಿಟ್ಟು ಇದೊಂದು ಹೆಚ್ಚು ಕಡಿಮೆ 1 ಎಕರೆ ಮೇಲಿದೆ ಭತ್ತದ ಗದ್ದೆ. ಎಲ್ಲ ನೀರು ನಿಂತಿದೆ. ಇದೊಂದು ಸ್ವಲ್ಪ ಮೂಲೆಯಲ್ಲಿ ಇದನ್ನು ಸ್ವಲ್ಪ ಬಿಟ್ಟರೆ 90%, 99% ಒಟ್ಟು ಭತ್ತ ನೀರು ಒಳಗಡೆ ಇದೆ. ಇಂಥ ಹೊಲದಲ್ಲಿ ಭತ್ತ ಬರಲ್ಲ. ಅದ್ರ ಪೂರ್ತಿ ಅರ್ಧಕ್ಕಿಂತ ಹೆಚ್ಚು ಈ ಒಂದು ಸಸಿ ಸ್ಟೇಜಲ್ಲಿ ನೀರು ನಿಂತರೆ ಭತ್ತ ಬರಲ್ಲ. ಇದೆಲ್ಲ ತೆಗಿಲೇಬೇಕು. ಆದರೆ ಈ ಪರಿಸ್ಥಿತಿ ಹೆಂಗಾಗಿದೆ, ಈ ತೆಗಿಲಾರ್ದಂತಾಗಿದೆ. ಲೋವೆಸ್ಟ್ ಜಾಗದಲ್ಲೇ ಇದೆ. ಇದಕ್ಕೆ ಎಕ್ಸಿಟ್ ಇಲ್ಲ. ಆದರೂ ಅವರು ಬೇರೆ ದಾರಿ ಮಾಡಬೇಕು, ಮಾಡಿ ಬಸಗಾಲಿ ಮಾಡಿ ಅಷ್ಟು ನೀರು ಖಾಲಿ ಮಾಡಬೇಕಿದು. ಇಲ್ಲಾಂದರೆ ಭತ್ತ ಹೋಗುತ್ತೆ. ಆಲ್ರೆಡಿ ಬಿತ್ತಿ 3 ವಾರ ಆಗಿತ್ತು. ಒಣ ಮಣ್ಣಲ್ಲೇ ಬಿತ್ತಿದ್ರು. ಮುಂಗಾರು ಶುರು ಆಗಿತ್ತು ಮುಂಚೆ. ನಂತರ 4 ದಿನದಲ್ಲೇ ಮಳೆ ಬಂತು. ಚೆನ್ನಾಗಿ 100ಕ್ಕೆ 100 ಸಸಿಗಳ ಸಂಖ್ಯೆ ಇತ್ತು. ಒಳ್ಳೆ ಬೆಳೆ ಬರೋದಿದು. ಈ ಅಕಾಲಿಕ ನಿರಂತರ ಮಳೆಗೆ ಹಿಂಗಾಗಿದೆ. ಈಗ ಈ ರೈತನ ದಾರಿ ಉಳಿದದ್ದು ಒಂದೇ. ಇದೆಲ್ಲ ನೀರು ಬಸದು ಹೋಗಿ ನೆಲ ಆರಿ ಒಳ್ಳೆ ಬಿತ್ತಿಗೆಗೆ ಹದ ಬಂದ ಮೇಲೆ ಬಿತ್ತಬೇಕು. ಅಷ್ಟು ಒಳಗಾಗಿ ಇದು ಭತ್ತಕ್ಕೆಲ್ಲ ತತಿ ಹೋಗಿಬಿಟ್ಟಿರುತ್ತೆ. ಬೇರೆ ಯಾವುದೋ ಬೆಳೆಯನ್ನು ಹಾಕಬೇಕು, ಗೋವಿನ ಜೋಳ ಆಗಲಿ ಸೋಯಾಬೀನ್ ಆಗಲಿ ಹಾಕಬೇಕಾಗುತ್ತೆ. ಇದು ಇಂಥ ಪರಿಸ್ಥಿತಿ ರೈತನಂದು. ಅದಕ್ಕೆ ಯಾವುದೇ ಗದ್ದೆ ಇರಲಿ ಏನೇ ಇರಲಿ, ಹೆಚ್ಚು ಮಳೆ ಆದರೆ ನೀರು ಹೋಗೋಕ್ಕೆ, ಹೊರಗಡೆ ಹೋಗೋಕ್ಕೆ ದಾರಿ ಮಾಡ್ಕೊಂಡೇ ನಾವು ಪ್ಲ್ಯಾನ್ ಇಟ್ಕೋಬೇಕು. ಮಳೆ ಕಡಿಮೆ ಆದಾಗ ಅದು ಬಂದಿರುತ್ತೆ. ಮಳೆ ಹೆಚ್ಚಾದಂಗೆ ಆ ನೀರನ್ನು ಹೊರಗೆ ಹೋಗೋಕ್ಕೆ ದಾರಿ ಮಾಡಿಕೊಂಡು ನಾವು ಪ್ರಯತ್ನ ಮಾಡಿದರೆ ಇಂಥ ಅತಿವೃಷ್ಟಿಯಲ್ಲಿನೂ ಬೆಳೆ ಉಳಿಸ್ಕೋಬೋದು.